ಮೆಹಬೂಬಾ ನನಗೆ ಎರಡೂ ಪಾತ್ರದಲ್ಲೂ ತುಂಬ ಮುಖ್ಯ ವಹಿಸುತ್ತೆ. ಯಾಕಂದರೆ ಒಂದು ನಟನಾಗಿ ನನ್ನ ಕಾಲು ಇಡ್ತಾ ಇರೋದು ಇಂಡಸ್ಟ್ರಿಗೆ, ಫಸ್ಟ್ ಸ್ಟೆಪ್ ಟುವರ್ಡ್ಸ್ ಅನ್ ಇಂಡಸ್ಟ್ರಿ. ಸೊ ಹಂಗಾಗಿ ಒಬ್ಬ ಆ್ಯಕ್ಟ್ರಾಗಿ ನಾನು ಹೆಂಗೆ ಕಾಣಿಸ್ಕೊತೀನಿ, ಏನು ಎತ್ತ ಅನ್ನೋದು. ಬಿಕಾಸ್ ನಮ್ಮ ಸಿನಿಮಾ ಅಲ್ಲಿರುವ ಎಲ್ಲರೂ ಸಿಕ್ಕಾಪಟ್ಟೆ ಸೀನಿಯರ್ಗಳು ಆ್ಯಂಡ್ ಸುಮಾರು ಸಿನಿಮಾಗಳು ಮಾಡ್ಕೊಂಬಂದಿರೋಂಥ ಆ್ಯಕ್ಟ್ರ್ಗಳು, ನಾನೊಬ್ಬನೇ ಫ್ರೆಷರ್ ಈ ಸಿನಿಮಾ ಅಲ್ಲಿ. ಸೊ ಹಂಗಾಗಿ ಅವ್ರು ನನಗೆ ನನ್ನ ಹೋರಾಟ ಮೊದಲು ನನ್ನ ಕ್ಯಾರೆಕ್ಟ್ರಿಂದನೇ ಶುರುವಾಗುತ್ತೆ. ಪಕ್ಕದಲ್ಲಿರುವಂಥ ಕೋಆರ್ಟಿಸ್ಟ್ ಜೊತೆಯಿಂದ ಶುರುವಾಗುತ್ತೆ. ಅವ್ರಿಗಿಂತ ಚೆನ್ನಾಗಿ ಕಾಣಿಸ್ಕೋಬೇಕು ಅಥವಾ ಅವ್ರ ಜೊತೆಗೆ ಅಟ್ಲೀಸ್ಟ್ ಸರಿಸಮಾರವಾಗಿ ಮಾಡಬೇಕು ಅನ್ನೋಂಥ ಒಂದು ಹೋರಾಟ. ಇದೆಲ್ಲದಕ್ಕೂ ಉತ್ತರ ಒಬ್ಬ ನಟನಾಗಿ ಇದು. ಅದರ ಜೊತೆಗೆ ಆ್ಯಸ್ ಎ ಪ್ರೊಡ್ಯೂಸರ್ ಸಾಕಷ್ಟು ತೊಂದರೆಗಳು ಬಿಕ್ಕಟ್ಟುಗಳನ್ನ ನಡುವೆ ನಾವೇನು ವೆಲ್ ಸೆಟಲ್ಡ್ ಫ್ಯಾಮಿಲಿಯಿಂದ ಬಂದಿರೋದಲ್ಲ. ಸೊ ಹಂಗಾಗಿ ಈ ಸಿನಿಮಾ ಫೈನಾನ್ಷಿಯಲಿನ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಂಗಾಗಿ ಎರಡೂ ಕಾರಣಗಳಿಂದ ನಂಗೆ ಮೆಹಬೂಬಾ ಈಸ್ ವೆರಿ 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 ಮಚ್ ವೆರಿ ಇಂಪಾರ್ಟೆಂಟ್ ದ್ಯಾನ್ ಎನಿಥಿಂಗ್ ಎಲ್ಸ್ ಇನ್ ಮೈ ಲೈಫ್ ಸರ್. ನನ್ನ ಜೀವನದಲ್ಲಿ ಅತಿ ಕಷ್ಟ ಅತಿ ದೊಡ್ಡ ಸಾಧನೆ ಅಂತಂದರೆ ಈ ಸಿನಿಮಾನ ರಿಲೀಸ್ ಮಾಡ್ತಾ ಇರೋದು. ಟಿಲ್ ಡೇಟ್ ನನ್ನ 30 ವರ್ಷಗಳ ಜರ್ನಿಯಲ್ಲಿ ಹುಟ್ಟದಾಗಿಂದ ಇಲ್ಲಿವರೆಗೂ ಇದೇ ನಾನು ತುಂಬ ಬಿಗ್ಗೆಸ್ಟ್ ಅಚೀವ್ಮೆಂಟ್ ಅಂತ ಅನ್ಕೊಂತೀನಿ ಸರ್ ಈ ಸಿನಿಮಾ ಆಚೆ ಬರ್ತಾ ಇರೋದು. ಕ್ಯಾರೆಕ್ಟರ್ ಡೈಮೆನ್ಷನ್ಸ್ ಇದ್ವು ತುಂಬ ಈ ಪಾತ್ರ ಮಾಡೋದಕ್ಕೆ ಆ್ಯಂಡ್ ಟು ರೆಪ್ರೆಸೆಂಟ್ ಹರ್. ಒಂದು ಬ್ಯೂಟಿಫುಲ್ ಆಪರ್ಚುನಿಟಿ ನನಗೆ ನನ್ನ ಕೆರಿಯರ್ನಲ್ಲಿ ನಜರಿಯಾ ಬಾನು ಅನ್ನೋ ಒಂದು ಪಾತ್ರ. ತುಂಬ ವರ್ಷಗಳು ಈ ಸಿನಿಮಾ ಎಲ್ಲರ ಮನಸ್ಸಲ್ಲೂ ನಿಲ್ಲುತ್ತೆ ಅನ್ನೋ ನಂಬಿಕೆ ನನಗಿದೆ. ಆ್ಯಂಡ್ ನಾವು ಮಾಡಿರೋ ಪಾತ್ರಗಳು ಕೂಡ ಆ್ಯಂಡ್ ಬ್ಯೂಟಿಫುಲ್ ಆಗಿತ್ತು ಜರ್ನಿ. ಆ್ಯಂಡ್ ಟು ರೆಪ್ರೆಸೆಂಟ್ ಹರ್ ಇದೆಯಲ್ಲ ಡಿಮ್ಯಾಂಡೆಡ್ ಸಮಥಿಂಗ್ ಎಲ್ಸ್. ನನ್ನಿಂದಲೇ ಬೇರೆ ಏನೇನೋ ಕೇಳ್ತಿತ್ತು ಆ ಪಾತ್ರ. ಎಷ್ಟು ಹೊಸ ವಿಚಾರಗಳು ಆ ಜರ್ನಿನಲ್ಲಿ ನಾನು ಅರ್ಥ ಮಾಡ್ಕೊಂಡಿದ್ದೀನಿ ಆ ಪಾತ್ರ ನಿಭಾಯಿಸ್ಬೇಕಾದ್ರೆ. ಐ ಫೆಲ್ಟ್ ವೆರಿ ಇನ್ಸೆಕ್ಯೂರ್ಡ್ ಆಲ್ಸೋ ಆ ಪಾತ್ರ ಮಾಡಬೇಕಾದ್ರೆ. ಎಲ್ಲೋ ಒಂದು ಕಡೆ ಬೇಜಾರು ಕೂಡ ಆಯಿತು. ಬಿಕಾಸ್ ವೆನ್ ಯು ಕ್ಯಾರಿ ಸಮ್ ಬಾಡಿ ಲ್ಯಾಂಗ್ವೇಜ್ ಮತ್ತು ಆ ಪಾತ್ರನ ನೀವು ನಿಭಾಯಿಸ್ಬೇಕಾದ್ರೆ ಅವಳನ್ನೊಬ್ಳನ್ನ ಮಧ್ಯೆ ನಿಲ್ಲಿಸಿ ಇಡೀ ಪ್ರಪಂಚ ನೋಡಿದಾಗ ನಾನು ಇಲ್ಲಿದ್ದೀನಿ ಏನು ಮಾಡ್ತಿದ್ದೀನಿ ಅಂತ ಅನಿಸುತ್ತೆ ಪಾತ್ರಕ್ಕೆ. ಏನಾಗ್ತಿದೆ ನನ್ನ ಸುತ್ತ, ನಾನು ಏನು ಮಾಡಬೇಕಿತ್ತು, ಏನು ಮಾಡಿಬಿಟ್ಟೆ ಅನ್ನೆಲ್ಲ ಪ್ರಶ್ನೆಗಳು ತುಂಬ ಹುಟ್ಟಾಕತ್ತೆ. ಸೊ ಇಟ್ ಬಿಗ್ ಕ್ವೆಶನ್ ಮಾರ್ಕ್ ತುಂಬ ಇದೆ ಆ ಪಾತ್ರದಲ್ಲಿ. ಸರ್, ಈ ಸಿನಿಮಾ ಮಾಡೋಕ್ಕೆ ಒಂದು ಬಿಟ್ಟಿ ಥರ ಇರಬೇಕು ಅಂತ ಮೇಡಮ್ ಹೇಳಿದಂಗೆ ಧೈರ್ಯ ಇರಬೇಕು ಈ ಒಂದು ಕತೆ ಮಾಡಬೇಕಂದ್ರೆ. ಸೊ ಕತೆ ಕೇಳಿದಾಗ ನಿಮ್ಗೆ ಅನಿಸ್ತಾ ನಾನು ಮಾಡ್ಬೋದು ಈ ಸಿನಿಮಾನ ಅಂತ? ಎಸ್ ಸರ್. ಎಲ್ಲಿ ಬೇಕಾದ್ರೂ ಹೋಗ್ಬೋದು ಸಿನಿಮಾ ಇರಬೇಕಾದ್ರು, ಯಾವ ಒಂದು ರೇಂಜ್ ಬೇಕಾದ್ರೂ ಹೋಗ್ಬೋದು. ಇದು ಈಗ ಎರಡು ಧರ್ಮಗಳ ಬಗ್ಗೆ ಮಾಡ್ತಕ್ಕಂಥ ಒಂದು ಸಿನಿಮಾ. ಸೊ ಏನು ಸರ್, ಈ ನಾವು ಈ ಕತೆ ಬೇಕು ಅಂತ ಎತ್ಕೊಂಡಿದ್ದೆ ನಾನು ಸರ್. ಇದು ಇಂಥದ್ದೇ ಕತೆ ಬೇಕು ಅಂತ ಚೂಸ್ ಮಾಡ್ಕೊಂಡ ಒಂದು ನಾನೇನೆ ಇದರಲ್ಲಿ. ಸೊ ಅಂದರೆ ಈ ಪಾಯಿಂಟ್ಗೆ ಬೇರೆ ಬೇರೆ ಫ್ಲೇವರ್ಗಳು ಜಾಯಿನ್ ಆಗಿತ್ತು. ಬಿಕಾಸ್ ಇನಿಷಿಯಲ್ ಇಂಟರ್ವ್ಯೂಗಳು ನೀವು ನೋಡಿದಾಗ ನಾನು ಆಯ್ಕೆ ಆದೆ ಅನ್ನೋ ಥರ ಬರುತ್ತೆ. ಬಟ್ ಈ ಕತೆನ ಆಯ್ಕೆ ಮಾಡಿದ್ದು ನಾನೇ ಸರ್. ನಾನು ಬೇಸಿಕಲಿ ಹುಡುಕ್ತಾ ಇದ್ದಿದ್ದು ಒಂದು ಟ್ರೂ ಲವ್ ಸ್ಟೋರಿ ಕತೆ ಮಾಡೋಣ ಅಂತ. ಒಬ್ಬ ಹೀರೋ ಆಗಿ ಲಾಂಚ್ ಆಗಬೇಕು ಅಂದಾಗ ಲವ್ ಸ್ಟೋರಿ ಜೊತೆಗೆ ಲಾಂಚ್ ಆಗೋಣ, ಮತ್ತು ರಿಯಲ್ ನೈಜ ಘಟನೆಗಳ ಆಧಾರಿತವಾದ ಕಥೆಯನ್ನು ಚೂಸ್ ಮಾಡಬೇಕು ಅಂತ ಅಂದ್ಕೊಂಡಾಗ ನಮ್ಮ ಕಿವಿಗೆ ಬಿದ್ದು ಒಂದು 3 ಥರದ ಕಿವಿ ಕತೆಗಳನ್ನ ನಾನು ಕೇಳಿದೆ ಸರ್. ಒಂದು ಮಂಡ್ಯದಲ್ಲಿ ಒಂದು ಗಲಾಟೆ ಆಗಿತ್ತು ಜಾತಿಗಳ ಮಧ್ಯದಲ್ಲಿ ಅಥವಾ ಎರಡು ಪ್ರೇಮ ವಿವಾಹಗಳ ಬಗ್ಗೆ. ಇನ್ನೊಂದು ಕಡೆ ಎಲ್ಲೋ ದುಡ್ಡು ವಿಚಾರವಾಗಿ ಆ ಪ್ರೇಮ ಪ್ರೀತಿ ಫೈಟ್ಗಳು ನಡೆದಿರುವಂಥದ್ದು, ಇಲ್ಲಿ ಎರಡು ಧರ್ಮಗಳ ಮಧ್ಯದಲ್ಲಿ ನಡೆದಿರುವಂಥದ್ದು ಅಂತ. ಸೊ ನನಗೆ ಈ ಸಬ್ಜೆಕ್ಟ್ ಆಪ್ಟ್ ಆಗುತ್ತೆ ಇದನ್ನು ಅಂತ ಅಂದ್ಕೊಂಡು, ಇದು ಕೇರಳ ಅಲ್ಲಿ ಪೊನ್ನಾಣಿ ಅನ್ನೋ ಒಂದು ಊರಲ್ಲಿ ನಡೆದಿರುವಂಥ ರಿಯಲ್ ಇನ್ಸಿಡೆಂಟ್ನ ಎತ್ಕೊಂಬಂದು ಮಾಡ್ತಾ ಇರೋಂಥದ್ದು. ಸೊ ಇದರಲ್ಲಿ ಕಾಂಟ್ರವರ್ಸಿ ಅಂತ ಏನಿರಲ್ಲ ಸರ್. ನಾವು ಯಾವುದು ಧರ್ಮಗಳ ಬಗ್ಗೆ ಮಾತಾಡ್ತಾನೇ ಇಲ್ಲ ಈ ಸಿನಿಮಾದಲ್ಲಿ. ಈ ಸಿನಿಮಾದಲ್ಲಿ ಕ್ಲಿಯರಾಗಿ ಮಾತಾಡ್ತಾ ಇರೋದು ಕಾರ್ತಿಕ್ ಗೌಡ, ನಜ್ರಿಯಾ ಬಾನು ಅನ್ನೋ ಎರಡು ಲವರ್ಗಳ ಕತೆ, ಎರಡು ಪ್ರೇಮಿಗಳ ಕಥೆಯನ್ನು ನಾವು ಮುಂದೆ ಇಡ್ತಾ ಇದ್ದೀವಿ. ಇವರಿಬ್ಬರು ಪ್ರೀತಿ ಮಾಡ್ತಿದ್ದಾರೆ ಅಂದಾಗ ನೀವು ಇವಾಗ ಏನೇನೋ ಯೋಚನೆ ಮಾಡ್ತಿರಲ್ಲ, ಏನೇನು ಹಂಗಾಗ್ಬೋದು ಹಿಂಗಾಗ್ಬೋದು ಹಿಂಗಾಗ್ಬೋದು, ಅದು ಏನೇನಾಗುತ್ತೆ ಅನ್ನೋದೇ ಸಿನಿಮಾ. ಬಟ್ ಅಲ್ಲಿ ಕಾಂಟ್ರವರ್ಷಿಯಲ್ಗಳು ಏನೂ ಇಲ್ಲ ಅನ್ನೋದು ಕ್ಲಾರಿಟಿ. ಬಿಕಾಸ್ ನಂಗೆ ಆ ಪ್ರಪಂಚ ತುಂಬ ಹೊಸದಿತ್ತು. ಸಿ ಹೇಳೋದು ಸುಲಭ, ಬಟ್ ಅಲ್ಲಿ ಹೋಗಿ ಅದು ಎಕ್ಸ್ಪೀರಿಯನ್ಸ್ ಮಾಡೋದಿದೆಲ್ಲ ಬೇರೆ. ಆ್ಯಂಡ್ ಹೌ ದ ವರ್ಲ್ಡ್ ಇಸ್ ಸೀಯಿಂಗ್ ಹರ್ ಇದೆ ಗೊತ್ತಾ. ನಾನು ಬರೋದು ಒಂದು ಡಿಫ್ರೆಂಟ್ ಕಮ್ಯುನಿಟಿಯಿಂದ, ನಾನು ಆರಾಮಾಗಿದ್ದೀನಿ ಅಥವಾ ನನ್ನದೇ ಆದಂಥ ನಂಬಿಕೆಗಳಿದೆ, ನಾನು ತುಂಬ ಕಂಫರ್ಟಬಲ್ ಆಗಿ ಬದುಕ್ತಿದ್ದೀನಿ. ಐ ಆಮ್ ವೆರಿ ಹ್ಯಾಪಿ ನನ್ನ ಪ್ರಪಂಚದಲ್ಲಿ. ಬಟ್ ಅವಳಾಗಿ ನಾನು ಕಾಣಿಸ್ಕೋಬೇಕಾದಾಗ ಅವಳ ಸುತ್ತ ನಡೀತಿರೋ ವಿಷಯಗಳು ತುಂಬ ಏನೇನೋ ಹೇಳುತ್ತೆ ನನಗೆ. ವೇರ್ ಶಿ ಸ್ಟ್ಯಾಂಡ್ ಆಸ್ ಅನ್ ಇಂಡಿವಿಜುವಲ್, ಒಂದು ವ್ಯಕ್ತಿಯಾಗಿ ಅವಳು ಎಲ್ಲಿ ನಿಂತ್ಕೋತಾಳೆ ಈ ಸಮಾಜದಲ್ಲಿ ಅನ್ನೋದನ್ನು
ತುಂಬ ಪ್ರಶ್ನೆ ಮಾಡುತ್ತೆ. ಆ್ಯಂಡ್ ಅದು ತುಂಬ ದೊಡ್ಡ ವಿಷಯಗಳು ಐ ಥಿಂಕ್, ನಾನು ತುಂಬ ಚಿಕ್ಕೋಡು ಅದ್ರ ಬಗ್ಗೆ ಮಾತಾಡೋದಕ್ಕೆ. ಬಟ್ ಯಾ ಅಂದರೆ ಅದೇ ಆವಾಗಲೇ ಹೇಳಿದ್ದು ದಟ್ ಅವಳ ಎಕ್ಸಿಸ್ಟೆನ್ಸ್ ಸ್ಟಿಲ್ ಅವನು ಕ್ವಶನ್ ಮಾರ್ಕ್ ಥರನೇ ಇದೆ. ಈಗ ನಮ್ಮ ಪಾತ್ರ ಒಳಗೆ ಈಗ ಟ್ರೆಡಿಷನ್ ಈ ಥರದೆಲ್ಲ ಮಾಡೋಕ್ಕೆ ಓಕೆ, ಬಟ್ ಇದು ನೀವು ಬೇರೆ ಧರ್ಮದ ಕ್ಯಾರೆಕ್ಟರ್ ಮತ್ತು ಜಸ್ಟಿಫಿಕೇಶನ್ ಕೊಡ್ಬೇಕು ಅವ್ರ ಪಾತ್ರಕ್ಕೆ. ಸೊ ಯಾರ ಫ್ರೆಂಡ್ಸ್ ಅವ್ರ ಜೊತೆ ಮಾತಾಡ್ತಿದ್ರೆ ಯಾವ ಥರ ಏನು ಈ ಥರ ಪ್ರಿಪ್ರೇಷನ್ ಯಾವ ಥರ ಇತ್ತು ಅಂತ ಇತ್ತು. ನನಗೆ ಟೀಮ್ ಆಲ್ರೆಡಿ ತುಂಬ ಸಪೋರ್ಟಿವ್ ಆಗಿ ಅದನ್ನ ಅದೆಲ್ಲ ಪ್ರಿಪ್ರೇಷನ್ಸ್ ತುಂಬ ಹೆಲ್ಪ್ ಮಾಡಿದ್ರು ಅನೂಪ್ ಆಂಟೋನಿ ಸರ್ ನಮ್ಮ ಡೈರೆಕ್ಟರ್ ಆ್ಯಂಡ್ ಫುಲ್ ಮೈ ಟೀಮ್. ಅದ್ರ ಜೊತೆಗೆ ನನ್ನ ಫ್ರೆಂಡ್ಸ್ ಇದ್ದಾರೆ ನನಗೆ ಮೈಸೂರಿನಲ್ಲಿ, ನೂರ್ ಫಾತಿಮಾ ಅಂತ, ಶೀಸ್ ಅ ಮೈ ಸ್ಕೂಲ್ ಫ್ರೆಂಡ್, ಚೈಲ್ಡ್ಹುಡ್ ಇಂದ ನನ್ನ ಫ್ರೆಂಡ್ ಅವಳು. ಸೊ ಅವ್ರ ಜೊತೆ ಕಾನ್ಸ್ಟೆಂಟ್ ಆಗಿ ಟಚ್ಚಲ್ಲಿದ್ದು, ಅವ್ರ ಜೊತೆ ಮಾತಾಡ್ತಿದ್ವಿ ಎವ್ರಿ ಡೇ ಆಲ್ಮೋಸ್ಟ್. ಏನೋ ಸುಮ್ಮನೆ ಹಂಗೆ ಹರಟೆ ಹೊಡಿಯೋದು, ಮಾತಾಡೋದು, ತಿಳ್ಕೊಳ್ಳೋದು ಅವ್ರ ಬಗ್ಗೆ ಏನೇನು ಮಾಡ್ತಾರೆ ಡೇ ಟು ಡೇ ಲೈಫಲ್ಲಿ, ಬೆಳಗ್ಗೆಯಿಂದ ಸಂಜೆವರೆಗೂ ಹೇಗಿರುತ್ತೆ ಅವ್ರ ರುಟೀನ್, ಮತ್ತು ಆ ಲುಕ್ಸ್ ಕ್ರಿಯೇಟ್ ಮಾಡೋಕ್ಕೂ ಅವರೇ ಹೆಲ್ಪ್ ಮಾಡಿದ್ದು. ಅವರು ನೋಸ್ ತಡ್ ಹಾಕೋದು, ನಾವು ಹಿಂದೂ ಲೆಫ್ಟ್ ಸೈಡ್ಗೆ ಹಾಕ್ತೀವಿ, ಮುಸ್ಲಿಮ್ಸ್ ಆ್ಯಕ್ಚುಲಿ ರೈಟ್ ಸೈಡ್ಗೆ ಹಾಕ್ತಾರೆ ಇದನ್ನು ಮೂಗ್ಬಟ್ಟನ್ನು. ಸೊ ಆ ರೀತಿ ಕೆಲವೊಂದು ಚೇಂಜಸ್ಗಳು, ಮತ್ತು ಅವರು ಕಾನ್ಸ್ಟೆಂಟಾಗಿ ಯೂಸ್ ಮಾಡೋ ಕಾಜಲಾಗಿರ್ಬೋದು, ಅವ್ರು ಯಾವಾಗಲೂ ಕಾನ್ಸ್ಟೆಂಟಾಗಿ ದುಪ್ಪಟ್ಟ ಹಾಕ್ಕೊಳ್ಳೋದಾಗಿರ್ಬೋದು, ಅಂದ ಕಲರ್ಸ್ ದೇ ಚೂಸ್ ಅಂದ ಪ್ಯಾಟರ್ನ್ಸ್ ದೇ ವೇರ್ ಆ್ಯಂಡ್ ಆ ಲುಕ್ಕನ್ನು ಆ್ಯಕ್ಚುಲಿ ನಾವು ಕ್ರಿಯೇಟ್ ಮಾಡಿದ್ದೀವಿ ಎಲ್ಲರೂ. ಇದುವರೆಗೂ ನನಗೆ ಫಸ್ಟ್ ಶಾರ್ಟ್ ಇಡಬೇಕಾದ್ದರಿಂದನು ಇವತ್ತು ನಮ್ಮದು ಲಿರಿಕಲ್ ವಿಡಿಯೋ ಸಾಂಗ್ಸ್ ಯಾರೆಲ್ಲ ನೋಡಿ ಅಷ್ಟು ಜರ್ನಿಯನ್ನು ಇದುವರೆಗೂ ಫಸ್ಟ್ ನೋಡಿದ ತಕ್ಷಣನೇ ಎಲ್ಲರೂ ಯಾರು ಮುಸ್ಲಿಮ್ನೇ ಕಾಸ್ಟ್ ಮಾಡಿದ್ದೀರ ಅನ್ನೋ ಲೆವೆಲ್ಗೆ ಕ್ಯಾರೆಕ್ಟರ್ನ ಎಲ್ಲರೂ ಅಕ್ಸೆಪ್ಟ್ ಮಾಡಿದ್ದಾರೆ. ಅಂದರೆ ಆ ಲುಕ್ ನಾವು ತೊಗೊಂಡು ಮಾಡಿದ್ದೀವಿ ಅಂತ, ಚೆನ್ನಾಗಿ ಬಂದಿದೆ ಅದು ಲುಕ್ ಕ್ರಿಯೇಟ್ ಆಗಿದೆ ಅಂತ. ಸೊ ಒಂದು ಹಂತದಲ್ಲಿ ಗೆದ್ದಿದ್ದೀವಿ ನಾವು. ಸರ್, ಈ ಕಾರ್ತಿಕ್ ಗೌಡ ಅನ್ನೋ ಒಂದು ಕ್ಯಾರೆಕ್ಟರ್ ಒಂದು ಸ್ವಲ್ಪ ಅಗ್ರೆಸಿವ್ ಕ್ಯಾರೆಕ್ಟರು, ಅಂದರೆ ಅಗ್ರೆಸಿವ್ ಅಂದರೆ ಬೇಗ ಕ್ವಿಕ್ಕಾಗಿ ಡಿಸಿಷನ್ಸ್ ತಗೊಂತಾನೆ ಆ ಥರ ಸ್ವಲ್ಪ. ಸೊ ಈ ಥರ ಒಂದು ಒಳ್ಳೆ ರಿಚ್ ಮನೆತನಕ್ಕೆ ಸೇರಿರುವಂಥ ಒಂದು ಹುಡುಗ. ಸೊ ಈ ಕ್ಯಾರೆಕ್ಟರ್ ಈ ಕ್ಯಾರೆಕ್ಟರ್ ಬಂದು ಸ್ಪಾಂಟೇನಿಯಸ್ ಡಿಸಿಷನ್ಗಳು ತಗೊಂತಾನೆ. ಸೊ ಈ ಡಿಸಿಷನ್ ತಗೊಳ್ಳೋವಾಗ ಏನೇನು ತೊಂದರೆಗಳಾಗ್ತವೆ ಅಥವಾ ಒಳ್ಳೇದಾಗತ್ತಾ ಅನ್ನೋಂಥದ್ರ ಮೇಲೆ ಹೋಗೋ ಅಂಥದ್ದು. ಇವರ ಲವ್ ಜರ್ನಿಯಲ್ಲಿ ಈ ಕ್ಯಾರೆಕ್ಟ್ರಿಂದ ಏನೇನು ತೊಂದರೆಗಳಾಗುತ್ತೆ ಅಥವಾ ಅಡ್ವಾಂಟೇಜ್ ಆಗುತ್ತೆ, ಇವ್ರ ಮದುವೆ ಹೆಂಗಾಗತ್ತೆ ಅನ್ನೋಂಥ ಸೊಸೈಟಿಯಲ್ಲಿ ಅದು ಅವ್ರು ಹೆಂಗೆ ಯೋಚನೆ ಮಾಡ್ತಾರೆ ಅನ್ನೋಂಥದ್ರ ಮೇಲೆ ಹೋಗುವಂಥ ಕ್ಯಾರೆಕ್ಟರ್ ಕಾರ್ತಿಕ್ ಗೌಡ. ಎರಡು ವರ್ಷ ಆಯ್ತು ಸಿನಿಮಾ, ಮೂರು ಸಾರಿ 4 ವರ್ಷ ಆಯ್ತು ಅನ್ಸುತ್ತೆ. ಬಟ್ ಯಾವ್ದಾದ್ರು ಡೈಲಾಗ್ ನೆನಪಿದೆ ಇಬ್ಬರೊಂದು ಎಕ್ಸ್ಚೇಂಜ್ ಆಗೋ ಡೈಲಾಗ್ಸ್? ಸುಮಾರು ಎಲ್ಲ ನೆನಪಿದ್ದಾವೆ, ಯಾವುದಾದ್ರೂ ಅಲ್ಲ. ಓಕೆ, ನಮಗೋಸ್ಕರ ಅದು ಒಂದೆರಡು ಡೈಲಾಗ್ಸ್ ಕಾಮಿಡಿ ಸೀರಿಯಸ್. ನನಗೆ ನೆನಪಿದೆ, ಮೇಡಮ್ಗೆ ನೆನಪಿದೆ ಎಲ್ಲ ಗೊತ್ತಿಲ್ಲ. ಅವ್ರು ಒಂದೇ ಮಾತಾಡೋದು, ರಾಕೇಶ್ ಸಿನಿಮಾ ರಿಲೀಸ್ ಆದಲ್ಲ ಮತ್ತೋಗಿದ್ದೀನಿ ಅಂತಾರೆ ಅವರು. ಇಲ್ಲ ಅಂದರೆ ಇಲ್ಲಿ ಡೈಲಾಗ್ಸ್ ಡೈಲಾಗ್ಸ್ ಥರ ನಾವು ಕೌಂಟರ್ ಇದೆ, ಇಟ್ಸ್ ಎಲ್ಲ ಫುಲ್ ಆಫ್ ಕಾನ್ವರ್ಸೇಷನ್ಸ್, ಮಾತುಕತೆ ಥರ ಇರುತ್ತೆ. ಈಗ ನಾವು ಇಷ್ಟೊಂದ್ಕ ಮಾತಾಡಿದ್ವಲ್ಲ, ಅದನ್ನು ಹೇಳಿ ನೀವು ಏನು ಮಾತಾಡಿದ್ರಿ ಅಂತ ಕೇಳಿದ್ರೆ ಕಷ್ಟ ಆಗುತ್ತೆ. ಹಾಗೆ ಕಾನ್ವರ್ಸೇಷನ್ಸ್ ಥರ ಇರುತ್ತೆ, ಪಂಚ್ ಡೈಲಾಗ್ಸ್ ಥರ ಎಲ್ಲ ಇರಲ್ಲ. ಸೊ ಹಾಗೆ ಬಟ್ ಟೀಸರಲ್ಲಿ ಒಂದು ಡೈಲಾಗ್ ಬಂದಿತ್ತು, ಎಲ್ಲರಿಗಿನ್ನ ನಾನು ಇನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋತೀನಿ ಅಂತ. ಸೊ ದಟ್ ಈಸ್ ಸಮಥಿಂಗ್ ವೇರ್ ಶಿ ಕನ್ವೇಸ್ ಹರ್ ಅಫೆಕ್ಷನ್ ಟುವರ್ಡ್ಸ್ ದಟ್ ಪರ್ಸನ್. ಅವಳು ಯಾರನ್ನ ಇಷ್ಟಪಡ್ತಾಳೆ ಆ ವ್ಯಕ್ತಿಗೊಂದು ಅಫೆಕ್ಷನ್ ತೋರಿಸೋದಕ್ಕೆ, ಅಂದರೆ ಆ ಥರ ತುಂಬ ನಾವು ದಿನನಿತ್ಯ ಬಳಸೋವಂಥ ಕಾನ್ವರ್ಸೇಷನನ್ನೇ ನಾವು ಇಟ್ಕೊಂಡು ಮಾಡಿದ್ದೀವಿ, ಪಂಚ ಡೈಲಾಗ್ಸ್ ಥರ ಏನು. ಸರ್, ಇನ್ನು ಶೂಟಿಂಗ್ ಸೆಟ್ಟಲ್ಲಿ ಯಾವ್ದಾದ್ರು ಮರೆಯಲಾಗದ ಘಟನೆ ಮಾಡಿ ಸರ್? ಮರೆಯಲಾಗದ ಘಟನೆ ಅಂದರೆ, ಒಂದು ಶೂಟಿಂಗಲ್ಲಿ ಫೈಟ್ ಸೀಕ್ವೆನ್ಸ್ ಮಾಡೋವಾಗ ಸಜ್ಜಾ ಹತ್ತೋವಾಗ ಮೈಸೂರಲ್ಲಿ ಅದು ಫುಲ್ ಆ ಸಜ್ಜನೇ ಬಿದ್ದು ಆಲ್ಮೋಸ್ಟ್ ಒಂದು ಎರಡು ಫ್ಲೋರ್ ಇಂದ ಕೆಳಗಡೆ ಬಿದ್ದಿದ್ದೆ ನಾನು ರೀಸೆಂಟಾಗಿ. ಅದೇನೇನೋ ಆಗಿ ಟ್ರೋಲ್ ಎಲ್ಲ ಆಗಿ ಕೊನೆಗೆ ನಾನೇ ಇಲ್ಲ ಅನ್ನೋ ಥರ ಬಂದುಬಿಟ್ಟಿತ್ತು ಅದು. ಸೊ ಅದನ್ನೇ ಅದು ನನಗೆ ಇಟ್ ವಾಸ್ ಅಂದರೆ ನೋಡಿದಂಥ ಪ್ರತಿಯೊಬ್ಬರು ಸ್ಟನ್ ಆಗಿಬಿಟ್ರು ಸರ್. ಅಲ್ಲಿ ನೀವು ನೋಡಿದ್ರೆ ಅಲ್ಲಿ ಕಟ್ಟೆ ಆಗಿಬಿಡುತ್ತೆ ಕ್ಯಾಮ್ರಾನೇ ಹಿಂಗೆ ಸೈಡ್ ತಿರುಗಿಸ್ಬಿಟ್ಟು ಎಲ್ಲರೂ ಶಾಕ್ ಆಗಿಬಿಟ್ರು. ಆ ಒಂದು ಸೀನು ಮೋಸ್ಟ್ಲಿ ಓಬಿಟ ಅಂತಲೇ ಎಲ್ಲರೂ ಸೆಟ್ಟಲ್ಲಿದ್ದ ಎಷ್ಟು ಜನ ಇದ್ದರು ಅಷ್ಟು ಜನ ಓಬಿಟ ಆಗುರು ಇವನು ಅಂತ ನಾನು ಅನ್ಕೊಂಡೆ. ಯಾಕಂದರೆ ಸುಮಾರು ಜನ ಹೇಳಿದ್ರು ಮಾಡಬೇಡಿ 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 ಅದನ್ನು ಅಂತ. ನಮ್ಗೆ ತುಂಬ ಟೈಮ್ ಕನ್ಸ್ಟೆಂಟ್ ಇತ್ತು ಸರ್ ಆಗ, ಬಿಕಾಸ್ ಆ್ಯಸ್ ಎ ಪ್ರೊಡ್ಯೂಸರ್ ನಾವೆಲ್ಲ ಯೋಚನೆ ಮಾಡಬೇಕಾಗಿರ್ತದೇನು. ಆ ಟೈಮಲ್ಲಿ ಅದು ಮುಗಿಬೇಕಿತ್ತು. ನಮ್ಗೆ ಆ ಸ್ಕೂಲವರು ಗಲಾಟೆ ಮಾಡ್ತಿದ್ದಾರೆ ಅಂದರೆ ನಾಳೆ ನಿಮಗೆ ಕೊಡೋದಿಲ್ಲ ಇದನ್ನು ಅಂತ, ನಾವು ಮುಗಿಸ್ಲೇಬೇಕಿತ್ತು ಅನ್ನೋ ಪಾಯಿಂಟ್ ಇತ್ತು. ಸೊ ಹಂಗಾಗಿ ಅದು ಹತ್ತೋವಾಗ ಅದು ಹಳೇ ಬಿಲ್ಡಿಂಗ್ ಆಗಿರೋದ್ರಿಂದ ಇದು ಕೊಲ್ಯಾಪ್ಸೇ ಆಗಿಬಿಡ್ತದೆ, ಕೆಳಗಡೆ ಬಿದ್ದೇ ಬಿಡ್ತು, ಸಿಮೆಂಟ್ ಸಿಮೆಂಟಿಗೆ ಕಿತ್ಕೊಂಬಂದಾಗಿಂದ ನೀಟಾಗಿ ಹೋಗಿ. ಸೊ ನಾನು ನನ್ನ ಮೈಂಡಲ್ಲಿ ಪ್ರಿಪೇರ್ ಆಗಿದ್ದೆ ಸರ್ ಹಿಂಗೆ ಬಿದ್ದರೆ ಏನು ಮಾಡಬೇಕು ಅನ್ನೋದನ್ನು. ಸೊ ಬಹುಶಃ ಆ ಇನ್ಸ್ಟಿಂಕ್ಟ್ ನನಗೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡ್ತು ಅಂತ ಅನ್ಕೊಂತೀನಿ. ಪ್ರಿಪೇರ್ ಆಗಿದ್ದಂದರೆ ವರ್ಸ್ಟ್ ಏನಾಗ್ಬೋದು ಅಲ್ಲಿಂದ ಕೆಳಗಡೆ ಬಿಡ್ಬೋದು.
ಸೊ ಬೀಳೋವಾಗ ನಾನು ಏನು ತಯಾರಿ ಮಾಡ್ಕೋಬೇಕು, ನಂಗೆ ಗಾಬರಿ ಬಿದ್ದು ತಲೆಗಿಲ್ಲೇ ಕೊಡಬಾರ್ದು ಅಂತ ನನ್ನ ತಲೆಯಲ್ಲಿತ್ತು. ಆ ವೀಡಿಯೋಲ್ಲಿ ನನ್ನ ಪರ್ಸ್ನಲ್ ಸ್ಟಡೀಸ್ ಸರ್, ಅದು ಸ್ಲಿಪ್ ಆಗಿದ ತಕ್ಷಣ ನೀಟಾಗಿ ಕೆಳಗಡೆ ನೋಡ್ತೀನಿ. ಸೊ ಇಷ್ಟು ಟೈಮ್ ಇದೆ ನಂಗೆ ಹೋಗೋಕ್ಕೆ, ನೀಟಾಗಿ ಹೋಗಿ ಕಾಲನ್ನ ಕೆಳಗಡೆ ನೀಟಾಗಿ ಕೊಟ್ಟು ಲ್ಯಾಂಡ್ ಮಾಡ್ಬೇಕಾಗ. ನಾವು ಸ್ಕೂಲ್ ಕಾಲೇಜ್ ಟೈಮಲ್ಲೆಲ್ಲ ಪಿರಮಿಡ್ಗಳು ಮಾಡ್ತೀವಿ ಸರ್, ಕಂಸಾಳೆ. ಸೊ ಆ ನಾಲ್ಕು ಫ್ಲೋರ್ ಹತ್ತಿ ಅಲ್ಲಿಂದ ಜಂಪ್ ಮಾಡ್ತಾಯಿದ್ವಿ. ಸೊ ಆ ಊರೋವಾಗ ನಾವು ಪಾದ ಫುಲ್ ಕೊಡಬಾರ್ದು, ಬರೀ ಫ್ರಂಟ್ ಟೋನ ಮಾತ್ರ ಕೊಟ್ಟು ಕುಶನ್ ಥರ ಕ್ರಿಯೇಟ್ ಮಾಡ್ಕೊಂಡ್ರೆ ನಿಮ್ಗೆ ಇಂಪ್ಯಾಕ್ಟ್ ಕಮ್ಮಿ ಆಗುತ್ತೆ ಅನ್ನೋದು. ಸೊ ಅವೆಲ್ಲ ಮಾಡಿದ್ರಿಂದ ದೊಡ್ಡ ಆಘಾತ ಏನಾಗಲಿಲ್ಲ ಅವತ್ತಿಗೆ ಅಂತ ನಾನು ಅನ್ಕೊಂತೀನಿ. ಫಸ್ಟ್ ಶೆಡ್ಯೂಲ್ ನಾವು ಪೊಲೀಸ್ ಸ್ಟೇಷನ್ ಎಪಿಸೋಡ್ ಮಾಡಿದ್ದೆಲ್ಲವೂ ಮೆಮೊರಬಲ್ ಆಗಿತ್ತು, ತುಂಬಾ ಚೆನ್ನಾಗಿತ್ತು, ಪ್ಲೆಸೆಂಟ್ ಆಗಿತ್ತು ಶೂಟಿಂಗ್ ಅದು. ಅದು ಬಿಟ್ಟರೆ ನನಗೆ ಅದೇ ಫಸ್ಟ್ ಶಾರ್ಟ್ ಇಟ್ಟಾಗಿಂದನು ನಾವು ಶೂಟಿಂಗ್ ಎಲ್ಲೇ ಹೋದ್ರು ಮುಸ್ಲಿಂ ಹುಡುಗಿನೇನಾ ಅಂತಲೇ ಯಾವಾಗಲೂ ಕೇಳೋದು. ಸೊ ಆ್ಯಕ್ಚುಲಿ ಇಡೀ ಜರ್ನಿ ಎಲ್ಲರೂ ನನ್ನನ್ನು ನಜ್ರಿಯ ಬಾನು ಅಂತಲೇ ಅಂದ್ಕೊಂಡಿದ್ರು, ಯಾರೋ ಅಲ್ಲಿಂದಲೇ ಕಸಿ ಮಾಡಿಸ್ತಿದ್ದಾರೆ ಹುಡುಗಿನ ಅಂತಲೇ ಅಂದ್ಕೊಂಡ್ರು. ಇಟ್ ವಾಸ್ ದೇರ್ ಎವ್ರಿ ಶಾರ್ಟ್, ಎವ್ರಿ ಡೇ ಇನ್ ದ ಸೆಟ್, ಅಥವಾ ಔಟ್ಸೈಡರ್ಸ್ ಬಂದ್ರೂ ಕೂಡ ಯಾರಾದ್ರು ಅಂತ ಕೇಳ್ತಿದ್ರು, ಪಾವನ ಅಂತ ಅವ್ರಿಗೆ ಗೊತ್ತಾನೇ ಆಗ್ತಾ ಇರಲಿಲ್ಲ. ಈವನ್ ಟಿಲ್ ದ ಪ್ರಮೋಷನ್ಸ್ ಕ್ಯಾರಿ ಮಾಡಿದ್ವಿ ನಾವು, ಅದನ್ನು ಪ್ರೊಮೋ ಶೂಟ್ಸ್ ಮಾಡ್ಬೇಕಾದ್ರು ಮಾಡಿದ್ವಿ. ಪ್ರೊಮೋ ಶೂಟ್ಸ್ ಮಾಡ್ಬೇಕಾದ್ರೂ ಮಾರ್ಕೆಟ್ಗೆ ಹೋದಾಗ್ಲೂ ಒಂದು ಅಫೆಕ್ಷನ್ ಕ್ರಿಯೇಟ್ ಆಗಿತ್ತು. ಆ್ಯಂಡ್ ರೀಸೆಂಟಾಗಿ ನಾವು ಒಂದು ಫ್ಯಾಷನ್ ಶೋ ಹೋಗಿದ್ವಿ ನಮ್ಮ ಸಂತೋಷ್ ಸರ್ ಅವರ ಇದಕ್ಕೆ. ಸೊ ಅಲ್ಲಿ ಒಂದು ಮಗು, ನಾನು ಅಲ್ಲೂ ಕೂಡ ಮುಸ್ಲಿಂ ಇದರಲ್ಲೇ ಹೋಗಿದ್ದೆ, ಅವ್ರು ನಜ್ರಿಯ ಬಾನು ಕ್ಯಾರೆಕ್ಟರ್ ಥರನೇ ಹೋಗಿದ್ದೆ ನಾನು ಫ್ಯಾಷನ್ ಶೋನಲ್ಲಿ. ಅವರು ಒಂದು ವಿಶ್ವಮಾನ ಸಂದೇಶ ಸಾರೋ ಥರನೇ ಎಲ್ಲ ಥರನೂ ರೆಪ್ರೆಸೆಂಟ್ ಮಾಡೋವಂಥ ಫ್ಯಾಷನ್ ಶೋ ಮಾಡಿದ್ವಿ, ಎಲ್ಲ ಗೆಟಪ್ಸಲ್ಲೂ ಬರೋವಂಥದ್ದು. ಸೊ ಅಲ್ಲಿ ಒಂದು ಮಗು ನಾನು ನೋಡಿ, ಅವರು ಅದೇ ಕಮ್ಯುನಿಟಿ ಬಿಲಾಂಗ್ ಆಗೋರು ಅಂತ, ಎಷ್ಟು ಅಫೆಕ್ಷನ್ ಕ್ರಿಯೇಟ್ ಆಯಿತು ಆ ಮಗುಗೆ ಅಂದರೆ, ಆ ಮಗು ನಾನು ಬಿಟ್ಟು ಹೋಗ್ತಾನೆ ಇರಲಿಲ್ಲ, ಅದು ನನ್ನ ಹತ್ರ ಬರ್ತಾನೆ ಇತ್ತು. ಆ್ಯಂಡ್ ಏನೋ ನನ್ನ ಕರ್ ತಕ್ಷಣ ಬರ್ತಿದ್ದೆ. ಆ್ಯಂಡ್ ಅಗೇನ್ ಅವಳು ಬಂದು ನನ್ನ ತಕ್ಕೊಂಡು ಹಾಗೆ ಮಲ್ಕೊಂಡ್ಬಿಟ್ಲು ನನ್ನ ಹತ್ರನೇ. ಆ ವಾರ್ಮ್ತ್ ಇತ್ತು ಗೊತ್ತಾ ಮಗು ಕೊಟ್ಟಿದ್ದು, ಇಟ್ ವಾಸ್ ವೆರಿ ಸ್ಪೆಷಲ್. ಒಬ್ಬರು ಕಲಾವಿದೆಗೆ ಈ ಥರ ಒಂದು ಮೆಚ್ಚುಗೆ ಸಿಗೋದು ಎಷ್ಟು ಖುಷಿ ಆಗುತ್ತೆ ಅಂದರೆ, ಕ್ಯಾರೆಕ್ಟ್ರು ವಾಯ್ಸ್ ಗುರ್ತಿಸ್ತಾರೆ ಜನ ಅಂದಾಗ. ದಟ್ ಅದಕ್ಕೆ ಅಲ್ಲ ನಾವು ಬದುಕೋದೆ, ಅದಕ್ಕೆ ಅದನ್ನು ಅಚೀವ್ ಮಾಡೋಕ್ಕೆ ಇಷ್ಟೆಲ್ಲ ಹೋರಾಟ ಮಾಡೋದು ತುಂಬ ಖುಷಿಯಾಗುತ್ತೆ. ಆ್ಯಂಡ್ ಸೋ ಫಾರ್ ಐ ಥಿಂಕ್ ಅದನ್ನೇ ನಾನು ಇದುವರೆಗೂ ಪಡ್ಕೊಂಡು ಬಂದೆ, ಅದು ಫಸ್ಟ್ ಸಿನಿಮಾ ಗೊಂಬೆಗಳೆಲ್ಲ ಬಂದು ಇದುವರೆಗೂ. ಇವತ್ತು ಈ ಸಿನಿಮಾಗೆ ನಾನು ಕಾಸ್ಟ್ ಮಾಡಿದ್ದಾರೆ ಅಂದರೆ ಬಿಕಾಸ್ ಆಫ್ ಆಲ್ ದಟ್ ಜರ್ನಿನೇ, ನನ್ನ ಪರ್ಫಾರ್ಮೆನ್ಸಸ್ಸು, ನನ್ನ ಪಾತ್ರಕ್ಕೆ ಪೋಷಣೆ ಹೇಗೆ ಮಾಡಿದ್ದೀನಿ ಅನ್ನೋದ್ರ ಬೇಸಿಸ್ ಮೇಲೇ ಇವತ್ತು ಇಷ್ಟು ಇಂಪಾರ್ಟೆಂಟ್ ರೋಲ್ನ ಈ ಸಿನಿಮಾದವ್ರು ನನ್ನ ಕರೆದು ಕೊಟ್ಟಿದ್ದಾರೆ ಅಂದರೆ ಅದಕ್ಕೇ. ಸೊ ಅದಕ್ಕೆ ಯಾವತ್ತೂ ಥ್ಯಾಂಕ್ಫುಲ್ ಆಗಿರ್ತೀನಿ. ಆ್ಯಂಡ್ ದಟ್ ಈಸ್ ವಾಟ್ ಐ ಲೀವ್ ಫಾರ್. ಆ್ಯಂಡ್ ನೆಕ್ಸ್ಟ್ ನಾನು ಏನೇ ಮಾಡಿದ್ರು ನನ್ನ ಹಿಂದಿನ ಕೆಲಸಗಳು ಏನಾಗಿರುತ್ತೆ, ಎಷ್ಟು ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದೀನಿ ಹಿಂದಿನ ಕೆಲಸಗಳು ನೋಡಿಕೊಂಡೆ ನನ್ನ ಮುಂದಿನ ಕೆಲಸಗಳು ಸಿಗೋದು. ಸೊ ಐ ಆಲ್ವೇಸ್ ಲೀವ್ ಫಾರ್ ದಾಟ್ ಓನ್ಲಿ. ಸರ್, ನಿಮ್ಮ 15ಕ್ಕೆ ಸಿನಿಮಾ ನೀವು ರಿಲೀಸ್ ಆಗ್ತಾ ಇದೆ, ಜೊತೆಗೆ ನನಗೆ ಗೊತ್ತಿರೋ 8-9 ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ಆ್ಯಸ್ ಎ ಪ್ರೊಡ್ಯೂಸರ್ ಸರಿಂದ ಮಾತಾಡಿದ್ರೆ ಏನು ಹೇಳ್ತೀರಾ ನೀವು, ಎಷ್ಟು ಹಾರ್ಮ್ಫುಲ್ ಆಗಿದೆ ಇದು ಅಂತ? ಸರ್, ಇದು ಈ ವಾರ ಅಲ್ಲ, ಯಾವ ವಾರ ಬಂದರೂ ಇದೆ. ಇವತ್ತು ನಾಳೆ ಯಾವುದೇ ಶುಕ್ರ 8ನೇ ತಾರೀಕು ಒಂದಷ್ಟು ಸಿನಿಮಾಗಳಿರ್ತವೆ, 15ಕ್ಕೂ ಒಂದಷ್ಟು ಇರ್ತವೆ, 22ಕ್ಕೂ ಒಂದಿಷ್ಟವೆ. ದೀಸ್ ಅನ್ ಅನ್ಸ್ಟಾಪಬಲ್ ಪೊಸಿಷನ್ ಸರ್ ಈ ಇಂಡಸ್ಟ್ರಿ ಅಂದ ತಕ್ಷಣ. ಯಾಕಂದರೆ ಗ್ಲ್ಯಾಮರ್ ಫೀಲ್ಡ್ ಅಂದಿದ ತಕ್ಷಣ ಎಲ್ರಿಗೂ ಇಂಟ್ರೆಸ್ಟು, ಎಲ್ರಿಗೂ ಆಸೆ. ಸೊ ಕ್ಯಾಲ್ಕುಲೇಟೆಡ್ ರಿಸ್ಕ್ ಯಾರೂ ತಗೊಳ್ಳಲ್ಲ ಸರ್ ಸಿನಿಮಾ ಇಂಡಸ್ಟ್ರಿಯಲ್ಲಿ. ಯಾರು ಅಂದರೆ ಅವರ ಎಲ್ಲರೂ ಬರಬೇಕು ಅನ್ನೋ ಅಂಥ ಒಂದು ಪರಿಸ್ಥಿತಿ. ನಾವು ಹಂಗೆ ಪೋಸ್ಟ್ಪೋನ್ ಮಾಡ್ಕೊಂಡೆ, ಫೆಬ್ರವರಿಲಿ ತುಂಬ ಸಿನಿಮಾ ಇದೆ, ಮಾರ್ಚಲ್ಲಿ ಎಕ್ಸಾಮ್ಗಳಿರ್ತವೆ, ಯಾರೂ ಇರಲ್ಲ ಅಂತ ಅಂದ್ಕೊಂಡ್ವಿ. ಸೊ ನಮ್ಮ ಸಿನಿಮಾ ಚೆನ್ನಾಗಿರೋದ್ರಿಂದ ಡೆಫಿನೆಟಾಗಿ ಸಿನಿಮಾ ಹೋಗುತ್ತೆ ಅನ್ನೋ ಒಂದು ಪ್ಲ್ಯಾನ್ ಇಟ್ಕೊಂಡು ಈ ಡೇಟಿಗೆ ಬಂದು ನಾವು ಅನೌನ್ಸ್ ಮಾಡಿದಾಗ ಒಂದು ರಿಲೀಸ್ ಡೇಟ್ ಇದ್ದು ನಾವು ಎರಡನೇ ಸಿನಿಮಾ ಅನೌನ್ಸ್ ಮಾಡಿದ್ದು. ಸೊ ನಂಗೆ ಗೊತ್ತಿಲ್ಲ, ನೀವು ಹೇಳಿದಾಗ ಅನಿಸ್ತಾ ಇದೆ ನಂಗೆ 7 ಸಿನಿಮಾಗಳಿದ್ದಾವೆ ಅಂತ. ನನಗೆ ಗೊತ್ತಿಲ್ಲ, ನನಗೆ ಗೊತ್ತಂಗೆ 4 ಸಿನಿಮಾಗಳು. ಸೊ ನಾನು ಬರ್ತಿರೋವನಿಗೆ ನನಗೆ ಗೊತ್ತಿರೋದು 4 ಅಂದರೆ ಇನ್ನು ಆಡಿಯನ್ಸ್ಗೆ ಎಷ್ಟು ಗೊತ್ತಾಗುತ್ತೆ ಅನ್ನೋದು ಮ್ಯಾಟರ್ ಆಗುತ್ತೆ. ಸೊ ನಮ್ಮ ಹೋರಾಟ ಪೂರ್ತಿ 8 ಕೋಟಿ ಆಡಿಯನ್ಸಲ್ಲಿ 10 ಲಕ್ಷ ಜನ ಕನ್ನಡ ಸಿನಿಮಾ ನೋಡೋ ಅಂಥವ್ರಿದ್ದಾರೆ. ಆ 10 ಲಕ್ಷ ಜನಕ್ಕೆ ಮೆಹಬೂಬಾ ಸಿನಿಮಾ ಬರ್ತಿದೆ ಅಂತ ಗೊತ್ತಾಗಬೇಕು ಅನ್ನೋದು ಒಂದು ಹೋರಾಟ. ಅದಾದಮೇಲೆ ನಮ್ಮ ಫಸ್ಟ್ ಸರ್ಕಲ್ ಯಾರಿದ್ದಾರೆ, ನಮ್ಮ ಪರಿಚಯಸ್ರು, ನಮ್ಮ ಅಣ್ಣ ತಮ್ಮಂದಿರು, ನಮ್ಮ ನನ್ನ ಫಸ್ಟ್ ಸರ್ಕಲ್, ನನ್ನ ಅಗ್ರಿಕಲ್ಚರ್ ಕಾಲೇಜುಗಳು ಅಥವಾ ಸೀನಿಯರ್ಗಳು ಅಥವಾ ವ್ಯವಸಾಯ ಮಾಡ್ತಿರೋ ರೈತರು, ಆ ವ್ಯವಸಾಯ ನಂಬ್ಕೊಂಡು ಇರೋವಂಥವ್ರು, ಇವರುಗಳು ಫಸ್ಟ್ ಸರ್ಕಲ್ ಅಂತ ನಾನು ಭಾವಿಸ್ತಾ ಇದ್ದೀನಿ. ಅವರು ಅಥವಾ ಬಿಗ್ ಬಾಸ್, ಬಿಗ್ ಬಾಸ್ನ ನೋಡೋವಂಥ ಆಡಿಯನ್ಸ್ ಅಥವಾ ಬಿಗ್ ಬಾಸ್ ನನ್ನ ಓಟಾಗಿ ಗೆಲ್ಸಿರೋವಂಥವ್ರು, ಇವ್ರು ನನ್ನ ಫಸ್ಟ್ ಸರ್ಕಲ್ ಅಂತ ಅನ್ಕೊಂಡೆ. ಆ ಫಸ್ಟ್ ಸರ್ಕಲ್ ಈ ಸಿನಿಮಾಗೆ ಹೋಗಿ ಚೆನ್ನಾಗಿದೆ ಅಂತಂದಾಗ ಮತ್ತೆ ಸ್ಕ್ರೀನ್ಗಳು ಜಾಸ್ತಿ ಆಗುತ್ತೆ, ಸಪೋರ್ಟು ಜಾಸ್ತಿ ಸಿಗುತ್ತೆ. ಸೊ ಅವರು ಹೋಗಿ ಸುಮ್ಮನೆ ಆದರೂ ವರ್ಕ್ ಆಗೋಲ್ಲ, ಅಥವಾ ಅವ್ರು ಹೋಗದೇ ಇದ್ರೂ ವರ್ಕ್ ಆಗೋದಿಲ್ಲ. ಸೊ ನಮ್ಮ ಹೋರಾಟ ನನ್ನ ಫಸ್ಟ್ ಸರ್ಕಲ್ಗೋಸ್ಕರ. ಸೊ ನನಗೆ ಆ ಫಸ್ಟ್ ಸರ್ಕಲ್ ಕೈ ಹಿಡಿತಾರೆ ಅನ್ನೋಂಥ ತುಂಬ ದೊಡ್ಡ ನಂಬಿಕೆ ಇದೆ ನಮ್ಮ ಅಗ್ರಿಕಲ್ಚರ್ ಕಾಲೇಜುಗಳಾಗಿರಲಿ ಅಥವಾ ನಮ್ಮ ನಮ್ಮ ವ್ಯವಸ್ಥೆಯಲ್ಲಿರೋವಂಥವ್ರು, ನಮ್ಮ ಎಗ್ರಿ ಡೀಲರ್ಗಳಾಗಿರಲಿ ಅಥವಾ ಬಿಗ್ ಬಾಸ್ ನೋಡುಗರಾಗಿರಲಿ, ನಾನು ಯಾರಿಗೂ ಗೊತ್ತು, ನನ್ನ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಆಗಿರಲಿ, ಇವರುಗಳು
ಫಸ್ಟ್ ಸರ್ಕಲ್ ಆಗಿ ನನ್ನ ಕೈ ಹಿಡಿತಾರೆ ಅಂತ ಒಂದು ಭರವಸೆ ಇರೋದ್ರಿಂದ ಟೆನ್ಷನ್ ಏನಿಲ್ಲ ಸರ್, ನನಗೆ ಏನಾಗತ್ತೆ ಅನ್ನೋ ಕಾತುರ ಇಲ್ಲ, ಏನಾಗಬಹುದು ಅನ್ನೋದನ್ನು ನೋಡ್ತಾ ಇದ್ದೀನಿ ನಾನು. ಸರ್ ಡೆಫಿನೆಟಾಗಿ ಮಾಡ್ಬೋದು, ಬಟ್ ನಾನು ಅನ್ಕಂತ ನಾವು ಯಾವಾಗಲೂ ಈ ಎಕ್ಸೈಟ್ಮೆಂಟ್ಗೆ ಹೋಗ್ಬಿಡ್ತೀವಿ ಸರ್, ಸ್ಪೆಷಲ್ ಶೋ ಮಾಡೋಣ, ಪ್ರೀಮಿಯರ್ ಶೋ ಮಾಡೋಣ ಅಂತ ನಮ್ಮ ಎನರ್ಜಿ ಎಲ್ಲ ಅಲ್ಲಿ ತಳ್ಳಿಬಿಟ್ಟು ಶುಕ್ರವಾರಕ್ಕೆ ಯಾರೂ ಇಲ್ದಂಗೆ ಆಗ್ಬಿಡ್ತಾರೆ. ತುಂಬ ಪ್ರಾಮಾಣಿಕವಾಗಿ ಮಾತಾಡ್ತಾ ಇದ್ದೀನಿ ಸರ್. ನಾವು ಅದಕ್ಕೆ ಯಾವ ಶೋಗಳು ಹಾಕೋದು ಬೇಕಾಗಿ ಬೇಡ, ನಾವು ಸಿನಿಮಾ ಚೆನ್ನಾಗಿರೋದನ್ನ ಶುಕ್ರವಾರ ವಿ ವಿಲ್ ಕಮ್. ನಮ್ಮ ಎಲ್ಲ ರೈತ ಸಮುದಾಯ ಅಥವಾ ನಮ್ಮ ಸಪೋರ್ಟರ್ಗಳು ಡೆಫಿನೆಟಾಗಿ ಶುಕ್ರವಾರ ಬಂದು ನೋಡ್ತಾರೆ ಅನ್ನೋ ಸ್ಟ್ರಾಂಗ್ ಬಿಲೀಫ್ ನನಗಿದೆ. ಅಲ್ಲಿಂದ ಸಿನಿಮಾ ಎತ್ಕೋಬೇಕು, ಎತ್ಕೊಳ್ಳೆ ಅನ್ನೋಂಥ ಆಸೆನ ಎತ್ಕೊಳ್ಳುತ್ತೆ ಅನ್ನೋ ಆಸೆ ನನ್ನಲ್ಲಿದೆ. ಅದು ನೋಡ್ಬೇಕು ಸರ್ ಏನಾಗುತ್ತೆ. ಸರ್ ಅದು ಇಟ್ ಇಸ್ ವೆರಿ ಟ್ರೂ ಕ್ವಶನ್. ಅಂದರೆ ಯಾಕೆ ಈ ಪ್ರಾಬ್ಲಮ್ ಆಗ್ತಿದೆ ಅಂತ ಹೇಳ್ತೀನಿ ಸರ್. ನಾನು ಸುಮಾರು 200-300 ಸಿನಿಮಾಗಳು ಬರ್ತಿದ್ದಾವೆ ವರ್ಷದಲ್ಲಿ. ನಾವು ಇದೊಂದು ಸ್ವಲ್ಪ ತಪ್ಪಾಗ್ಬಿಡುತ್ತೆ ಹೇಳಿದ್ರು, ತೊಂದರೆ ಇಲ್ಲ. ಈ ನೀವು ಮೇನ್ಸ್ಟಿಕಲ್ಲಿ ಹೋಗ್ಬಿಟ್ಟು ನಾವು ಒಳ್ಳೆ ಊಟ ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ, ಬಿಕಾಸ್ ಇಟ್ ಇಸ್ ಎ ಫ್ಲೋಟಿಂಗ್ ಕ್ರೌಡ್. ಸೊ ಹಂಗೆ ಇಂಡಸ್ಟ್ರಿನೂ ಅಷ್ಟೇ ಸರ್. ಈಗ ನೀವು ಹೇಳ್ದಂಗೆ ಪ್ರೊಡ್ಯೂಸರ್ ಇಂಟ್ರೆಸ್ಟ್ನ ಕಾಪಾಡ್ಕೊಳ್ಳೋರು ಇಲ್ಲ ಅಂತ ಹೇಳ್ತಿರಲ್ಲ. ನಾನು ಆ್ಯಸ್ ಎನ್ ಆ್ಯಕ್ಟರ್ ನನ್ನ ಪರ್ಸ್ನಲ್ ಅನ್ನು ವೈಯಕ್ತಿಕವಾಗಿ ಹೇಳ್ತೇನೆ, ನಾನು ಯಾವತ್ತೂ ಪ್ರೊಡ್ಯೂಸರ್ ವ್ಯೂ ಪಾಯಿಂಟಲ್ಲಿ ನಾನು ಯೋಚನೆ ಮಾಡ್ತೀನಿ ಸರ್. ನಾನು ಈ ಫಿಲಮ್ಗೆಲ್ಲ ಹಿಂದೆ ಶುಗರ್ ಫ್ಯಾಕ್ಟ್ರಿ ಅನ್ನೋ ಒಂದು ಸಿನಿಮಾ ಮಾಡಿದಾಗಲೂ ನಾನು ಒಂದು 15-20 ಕೆಮಿಯೋ ಮಾಡಿದ್ದೆ ಸರ್ ಆ ಸಿನಿಮಾದಲ್ಲಿ. ಆಗ ನಾನು ಕಾನ್ಸ್ಟೆಂಟ್ ಟಚ್ಚಲ್ಲಿರ್ತಿದ್ದೆ. ನಾನು ಹೆಂಗೆ ಕಾಣಿಸ್ಕೊಂಡೆ, ನಂದು ಪೋಸ್ಟರ್ ಬಿಡಿ, ನಂದು ಪೋಸ್ಟರ್ ಬಿಟ್ಟಿರಲಿಲ್ಲ, ನಂದೇನು ವೀಡಿಯೋ ಲಿಂಕ್ಗಳು ಬಿಟ್ಟಿರಲಿಲ್ಲ, ರಿಲೀಸ್ ಆಗಿ ಒಂದು ವಾರಕ್ಕೆ ಬಿಟ್ಟರು. ನಾನು ಅವನು ಯಾವತ್ತೂ ಕೇಳಿರಲಿಲ್ಲ, ಕೇಳಿಬಿಟ್ಟು ಸಿನಿಮಾ ಹೆಂಗೆ ಹೋಗ್ತಾ ಇದೆ, ಏನು ಮಾಡಬೇಕು, ನನ್ನ ಕಡೆಯಿಂದ ಏನು ಮಾಡಬೇಕಾ ಅಂತೆಲ್ಲ ಆದಮೇಲೆ ನಾನು ಥಿಯೇಟ್ರ್ ವಿಸಿಟ್ ಮಾಡೋಕ್ಕೆ ಶುರು ಮಾಡಿದೆ ಸರ್ ಆ ಸಿನಿಮಾಗೆ. ಐ ಆಮ್ ನಾಟ್ ದ ಹೀರೋ ಫಾರ್ ದಟ್ ಸಿನಿಮಾ. ನಾನು ಥಿಯೇಟ್ರ್ ವಿಸಿಟ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಅವ್ರು ಮತ್ತೆ ನನ್ನ ಪೋಸ್ಟರ್ನ ಬಿಟ್ಟರು. ನಾನು ಇವತ್ತು ಮೊನ್ನೆನೂ ಕೇಳಿದೆ, ಅವ್ರ ಹತ್ರ ಫೋನ್ ಮಾಡಿ, ಸರ್ ಏನಾಯಿತು, ಕಲೆಕ್ಷನ್ಸ್ ಹೆಂಗಾಯಿತು, ಸಿನಿಮಾ ಹೋಯ್ತಾ ಬಂತಾ, ಅಮೆಝಾನ್ದು ಏನಾಯಿತು, ಥಿಯೇಟ್ರಲ್ಲಿ ಹೆಂಗೆ ಹೆಂಗೆ ವರ್ಕ್ ಆಯಿತು ಅನ್ನೋದನ್ನು ಕೇಳಿದೆ. ಬಹುಶಃ ಆ ಕನ್ಸರ್ನ್ ಇಟ್ಕೊಂಡು ಇದ್ದರೆ ಒಳ್ಳೆಯದು ಫಾರ್ ಅ ಲಾಂಗ್ ರನ್, ನಾವು ಗೆಲ್ಲಕ್ಕಾಗಿರಲಿ, ಮುಂದೆ ಹೋಗೋಕ್ಕಾಗಿರಲಿ. ಬಟ್ ಇಲ್ಲಿ ಅದು ಇರೋದಿಲ್ಲ. ಯಾಕೆ ಅಂತಂದರೆ ಹೊಸ ಪ್ರೊಡ್ಯೂಸರ್ಗಳು ಬರ್ತಾನೆ ಇದ್ದಾರೆ ಸರ್. ಇವಾಗ ಇವ್ರನ್ನ ಇವಾಗ ನಾನು ನಿಲ್ಲಿಸಿದ್ರು ನನ್ನ ಜಾಗನೂ ತುಂಬಕ್ಕೆ ಇನ್ನೊಂದು 10 ಹೊಸ ಪ್ರೊಡ್ಯೂಸರ್ಗಳು ಬರ್ತಾರೆ. ಸೊ ಹಂಗಾಗಿ ಸ್ವಲ್ಪ ಕ್ವಾಲಿಟಿ ಆಫ್ ದ ಕಂಟೆಂಟ್ ಕೊಡೋ ಅಂಥವು ಕಷ್ಟ ಆಗುತ್ತೆ ಅಂತ ನಾನು ಬಿಲೀವ್ ಮಾಡ್ತಾಯಿದ್ದೆ ಸರ್. ಆ ಕ್ವಾಲಿಟಿ ಇಲ್ಲದೇ ಇರೋ ಕಂಟೆಂಟ್ಗಳ ಮಧ್ಯೆ ತುಂಬ ಕ್ವಾಲಿಟಿ ಇರೋವಂಥ ಸಿನಿಮಾಗಳು ಕಳ್ಕೊಂಬಿಡ್ತಾವೆ. ನಮ್ಮ ಸಿನಿಮಾ ಬಗ್ಗೆ ಮಾತಾಡ್ತಿಲ್ಲ, ಈ ಹಿಂದೆ ಸಾಕಷ್ಟು ಒಳ್ಳೆ ಒಳ್ಳೆ ಸಿನಿಮಾಗಳು ಸೋಲ್ತಾ ಇರೋದನ್ನು, ಸೋಲ್ ಕಾಣ್ತಿರೋದನ್ನು ನಾವು ವೀಡಿಯೋಗಳ ಮುಖಾಂತರ ಇನ್ಸ್ಟಾಗ್ರಾಮ್ ನೋಡ್ತಾ ಇರ್ತೀವಲ್ಲ, ಅವೆಲ್ಲ ಒಂದು ಸ್ವಲ್ಪ ಬೇಜಾರಾಗುತ್ತೆ ಸರ್. ಇಲ್ಲ, ಸಿನಿಮಾ ಪ್ರೊಡ್ಯೂಸ್ ಮಾಡೋ ಪ್ಲಾನ್ಸ್ ಎಲ್ಲ ಇಲ್ಲ, ಐ ಆಮ್ ಆನ್ ಆಕ್ಟರ್ ಅಷ್ಟೇ. ಖಂಡಿತ ಆಗುತ್ತೆ, ಬಿಕಾಸ್ ನಾವು ಪ್ರತಿನಿತ್ಯ ನೋಡ್ತಿರ್ತೀವಲ್ವ ಅದನ್ನ, ಏನೇನಾಗುತ್ತೆ, ಸಿನಿಮಾ ರಿಲೀಸ್ ಮಾಡೋಕ್ಕೆ ಎಷ್ಟು ಹೋರಾಟ ಇದೆ ಇಲ್ಲಿ. ನೀವು ಹೇಳಿದ್ರಿ 8 ಸಿನಿಮಾ ಬರ್ತಿದೆ ಅಂತ, 8 ಜನ ಪ್ರೊಡ್ಯೂಸರ್ಸ್ ಒಂದು ದುಡ್ಡು ತೊಗೊಂಬಂದು ಹಾಕಿದ್ದಾರೆ. ಆ್ಯಂಡ್ ಎಲ್ರದ್ದು ಹಾರ್ಡ್ ಅಂಡ್ ಮನಿ ಅಲ್ವಾ ಅದು, ಒಂದೊಂದು ರೂಪಾಯಿಗೂ ಬೆಲೆ ಇದೆ. ಆ್ಯಂಡ್ ಎಲ್ಲರೂ ಪ್ರೀತಿಯಿಂದನೇ ಸಿನಿಮಾ ಮಾಡಿರ್ತಾರೆ, ಎಲ್ಲರೂ ಗೆಲ್ಲಬೇಕಂತಲೇ ಸಿನಿಮಾ ಮಾಡೋದು. ಆ್ಯಂಡ್ ಆ ಸಿನಿಮಾ ಜರ್ನಿನಲ್ಲಿ ಕೆಲವೊಂದು ಸಿನಿಮಾಗಳು ಇಷ್ಟ ಆಗುತ್ತೆ, ಇಷ್ಟ ಆಗಲ್ಲ, ಬಟ್ ಸಿನಿಮಾ ರಿಲೀಸ್ ಆದಾಗಲೇ ಆ್ಯಕ್ಚುಲಿ ಅದು ಗೊತ್ತಾಗೋದು. ಮುಂಚೆ ಆ್ಯಕ್ಚುಲಿ ಗೊತ್ತಾಗಲ್ಲ, ಗೊತ್ತಾಗಿದ್ರೆ ಐ ಥಿಂಕ್ ಯಾರು ಕೆಟ್ಟ ಸಿನಿಮಾ ಯಾರು ಮಾಡಲ್ಲ, ಮಾಡಬೇಕು ಅಂತ ಯಾರೂ ಬರಲ್ಲ ಕೆಟ್ಟ ಸಿನಿಮಾ ಮಾಡಬೇಕಿಲ್ಲ, ಒಳ್ಳೆ ಸಿನಿಮಾ ಮಾಡಬೇಕಂತಲೇ ಬರೋದು. ಬಟ್ ವಿ ಆರ್ ಡೆಲಿವರಿಂಗ್ ಎ ಗುಡ್ ಪ್ರಾಡಕ್ಟ್ ಇತ್ತೀಚೆಗೆ. ಬಟ್ ಬಿಕಾಸ್ ಆಫ್ ವರ್ಲ್ಡ್ ಸಿನಿಮಾ ಓಪನ್ ಆಗಿರೋದ್ರಿಂದ ಮಾರ್ಕೆಟ್ ಪ್ರಾಬ್ಲಿ ಪೀಪಲ್ ಆರ್ ಎಕ್ಸ್ಪೆಕ್ಟಿಂಗ್ ದ ವರ್ಲ್ಡ್ ಫಿಲಮ್ ಕ್ವಾಲಿಟಿನ ಎಕ್ಸ್ಪೆಕ್ಟ್ ಮಾಡ್ಬೋದು ಅನಿಸುತ್ತೆ. ಬಟ್ ನಮಗಿರೋ ಮಾರ್ಕೆಟ್ಗೆ, ನಮಗಿರೋ ಸ್ಟ್ರೆಂತ್ಗೆ ನಾವು ಅಷ್ಟೊಂದು ಕೊಡೋಕ್ಕಾಗಲಿಲ್ಲ ಅಂದ್ರೂ ನಮ್ಮ ಕನ್ನಡ ಆಡಿಯನ್ಸ್ ನಾವು ಏನು ಕೊಡ್ಬೋದು, ನಮ್ದು ಏನು ಬರ್ತಿದೆ ಅದು ರೀಜನಲ್ ಸ್ಟೋರೀಸ್ಗಳಿಗೆ ಅದನ್ನ ನಾವು ಕೊಡ್ತಾನೆ ಬಂದಿದ್ದೀವಿ. ಆ ನಿಟ್ಟಿನಲ್ಲಿ ನಮ್ಮ ಪ್ರೊಡ್ಯೂಸರ್ಸ್ ಇದುವರೆಗೂ ನಮ್ಮ ಸಿನಿಮಾ ಇಂಡಸ್ಟ್ರಿನ ಕಟ್ತಾನೆ ಬಂದಿದ್ದಾರೆ. ಐ ಥಿಂಕ್ ಇಟ್ ಸಿನಿಮಾ ಇಸ್ ಆಲ್ವೇಸ್ ಅ ವೆರಿ ಕೊಲಾಬರೇಟಿವ್ ವರ್ಕ್. ಎವ್ರಿ ಡಿಪಾರ್ಟ್ಮೆಂಟ್ ಶುಡ್ ಹ್ಯಾವ್ ಯುನೋ ಕೂತು ಒಂದು ಡಿಸ್ಕಷನ್ಸ್ ಮಾಡಿ ಪ್ಲಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡಿದಾಗ ಎಲ್ಲ ವರ್ಕು ಚೆನ್ನಾಗಾಗತ್ತೆ ಅಂತ ನಾನು ನಂಬ್ತೀನಿ. ಆ್ಯಂಡ್ ಐ ಹ್ಯಾವ್ ಸೀನ್ ಲಿಟ್ರಲಿ ಪ್ರೊಡ್ಯೂಸರ್ಸ್ಗಳಿಗೆ ಎಷ್ಟು ಹೋರಾಟ ಇದೆ ಅಂತ. ಆ್ಯಂಡ್ ಎಲ್ಲ ಸಿನಿಮಾಗಳಿಗೂ ಇದುವರೆಗೂ ನಾನು ಮಾಡ್ಕೊಂಬಂದಿರೋದು ಐ ಆಲ್ವೇಸ್ ಸ್ಟ್ಯಾಂಡ್ ಬೈ ದ ಟೀಮ್. ಲೈಕ್ ಏನು ಮಾಡಬೇಕು, ಹೆಂಗೆ ಟ್ರಾವೆಲ್ ಮಾಡಬೇಕು, ಹೆಂಗೆ ಸಿನಿಮಾ ಪ್ರಮೋಷನ್ಸ್ ಮಾಡಬೇಕು, ರಿಲೀಸ್ ಮಾಡಬೇಕು, ವಾಟ್ ಆರ್ ದ ಬೆಸ್ಟ್ ವಿ ಕ್ಯಾನ್ ಡೂ ಟು ದ ಪ್ರಾಡಕ್ಟ್ ಅದನ್ನು ಹೊರಗೆ ತರೋದಕ್ಕೆ, ಅದನ್ನು ಚೆನ್ನಾಗಿ ತಲುಪ್ಸೋದಕ್ಕೆ ಅಂತ. ಆ ನಿಟ್ಟಿನಲ್ಲಿ ಯಾವತ್ತೂ ನಮ್ಮ ಸಪೋರ್ಟ್ ಇದ್ದೇ ಇರುತ್ತೆ ಪ್ರೊಡ್ಯೂಸರ್ಸ್ಗೆ. ಸೊ ಆಲ್ವೇಸ್ ಫಸ್ಟ್ ಕಮ್ಸ್ ದ ಪ್ರೊಡ್ಯೂಸರ್, ದಟ್ ಅವ್ರು ಫಸ್ಟ್ ಹೇಗೆ ಸೇಫ್ ಮಾಡಬೇಕು ಅನ್ನೋದು ಮೈಂಡಲ್ಲಿ ಎಲ್ರಿಗೂ ಇರುತ್ತೆ ಸರ್. ಅದು
ಸಿಂಗರ್ ಅವ್ರೇ ಹೇಳ್ಬೇಕು ಯಾರು ಒಳ್ಳೆ ಸಿಂಗರ್ ಅಂತ. ನಾವಿಬ್ರು ಒಳ್ಳೆ ಆಕ್ಟರ್ ಅಂತ ನಂಬಿದ್ದೀನಿ. ಹಾಡೋ ಪ್ಲಾನ್ಸ್ ಇದೀರಿ ನಮ್ಮ ಪಾಪ ಐಶ್ವರ್ಯ ರಾಜೇಶ್ನು ಅಥವಾ ನಮ್ಮ ಮೆಹಬೂಬಾ ಟೈಟಲ್ ಟ್ರ್ಯಾಕ್ ಆಡಿರೋ ಜಸ್ಕರಣ್ ಸಿಂಗ್, ಜಸ್ಕರಣ್ ಸಿಂಗ್ ನ ಕರೆಸ್ಬೋದು. ಮಿಸ್ ಆಗೋಯ್ತು. ಲಿಪ್ ಸಿಂಗ್ ಮಾತ್ರ ಮಾಡಿರ್ತಾರೆ. ನನ್ಗಂತೂ ಪ್ರತಿಯೊಬ್ರು ಇದೇ ಕೇಳ್ತಿರ್ತಿ, ಸಿನಿಮಾ ರಿಲೀಸ್ ಆಗಿ ಏನ್ ಹೇಳ್ತೀರಾ ಪ್ರೇಕ್ಷಕರಿಗೆ? ಸೊ ಸಿನಿಮಾಗೆ ಜನ ಬರ್ತಾ ಇಲ್ಲ, ಅದೇ ಇಲ್ಲೊಬ್ರು ನಮ್ ಕೂಡ ನೋವಿದೆ ನಮ್ಗೆ. ಸೊ ನೀವೇನ್ ಹೇಳ್ತೀರಾ ಕೊನೆಯದಾಗಿ ಸರ್? ಕೊನೆಯದಾಗಿ ಸ್ಟಾರ್ಟ್ ಆಗಿ ನಾವು ಒಂದೇ ಒಂದು ಕೇಳೋದು, ಕೈ ಮುಗಿದು ಕೇಳ್ಕೊಂತೀನಿ, ನೀವು ನನ್ನನ್ನು ಬಿಗ್ ಬಾಸಲ್ಲಿ ಗೆಲ್ಲಿಸಿದ್ರೆ ಅಥವಾ ಗೆಲ್ಲಬೇಕು ಅಂತ ಅಂದ್ಕೊಂಡಿದ್ರೆ ಅಥವಾ ನನ್ನ ಯಾವುದಾದ್ರೂ ಒಂದು ಕಾರ್ಯ ಇಷ್ಟ ಆಗಿದ್ರೆ, ಇಷ್ಟು ವ್ಯವಸಾಯದ ಬಗ್ಗೆ ಸಾಕಷ್ಟು ವೀಡಿಯೋಗಳನ್ನ ಮಾಡಿ ಹಾಕಿದ್ದೀನಿ, ಟೊಮೊಟೊ ಬೆಳೆಯೋದು ಹೆಂಗೆ ಅಂತ ಹಾಕಿದ್ದೀವಿ, ಅಥವಾ ಕೊಳೆ ರೋಗ ಹೆಂಗೆ ತಡೆಗಟ್ಟೋದು ಅಂತ ಹಾಕಿದ್ದೀನಿ, ಅಥವಾ ರೈತರಿಗೆ ಒಂದಷ್ಟು ಫ್ರೀಯಾಗಿ ಇನ್ಪುಟ್ಗಳನ್ನ ಕೊಡೋದು ಹೆಂಗೆ ಅನ್ನೋದನ್ನು ಒಂದಷ್ಟು ವೀಡಿಯೋಗಳನ್ನ ಹಾಕಿದ್ದೀನಿ. ಯಾವತ್ತಾದರೂ ಆ ವೀಡಿಯೋಗಳನ್ನ ತಾವು ನೋಡಿದರೆ, ಚೆನ್ನಾಗಿದೆ ಅಂತ ನಿಮ್ಗೆ ಅನಿಸಿದ್ರೆ, ನಾನು ನಿಮ್ಮ ಕಣ್ಣಿಗೆ ಇದಕ್ಕೂ ಮೊದಲು ಯಾವತ್ತಾದರೂ ಕಾಣಿಸಿದ್ರೆ, ನೀವು ನನಗೆ ಇಂಪಾರ್ಟೆಂಟ್ ಆಗ್ತೀರಾ, ನೀವು ನನ್ನ ಫಸ್ಟ್ ಸರ್ಕಲ್. ಇವಾಗ ಒಂದು ಒಬ್ಬ ದೊಡ್ಡ ನಟರು ಯಾರಾದರೂ ಸ್ಟಾರ್ ಹೀರೋ ಅಂತಂದಾಗ ಅವ್ರಿಗೊಂದು ಸ್ಟಾರ್ ಫಾಲೋಯಿಂಗ್ ಇರುತ್ತೆ. ಸೊ ಆ ಫಾಲೋಯಿಂಗ್ ಯಾವತ್ತೂ ಆ ಸಿನಿಮಾನ ಹೋಗಿ ನೋಡ್ಬಿಡ್ತಾರೆ, ಫಸ್ಟ್ ಫ್ಯಾನ್ ಬೇಸ್. ಅವ್ರು ನೋಡಿ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳಿದಾಗ ಸೆಕೆಂಡ್ ಸರ್ಕಲ್ಗೆ ಸ್ಪ್ರೆಡ್ ಆಗೋದು ಆಗದೇ ಇರೋಂಥದ್ದು ಇರ್ತದೆ. ಬಟ್ ನನಗೆ ಆ ಥರ ಯಾವುದೇ ಥರದ ಫ್ಯಾನ್ ಬೇಸ್ ಇಲ್ಲ. ನನಗೆ ಗೊತ್ತಿರೋವಂಥದ್ದು ನೀವುಗಳು ನನ್ನ ವೆಲ್ ವಿಷರ್ಸ್ ಅಂತ ನಾನು ಕರಿತೀನಿ. ತಾವುಗಳು ನಮ್ಮ ವ್ಯವಸಾಯ ವೃತ್ತಿನ ನಂಬ್ಕೊಂಡಿರೋರು ಅಥವಾ ವ್ಯವಸಾಯನ ಓದಿರೋಂಥವ್ರು ಅಥವಾ ಬಿಗ್ ಬಾಸ್ನ ನೋಡಿರೋಂಥವ್ರು, ಬಿಗ್ ಬಾಸಲ್ಲಿ ಸಪೋರ್ಟ್ ಮಾಡಿರೋಂಥವ್ರು, ಟಿ ವಿಯಲ್ಲಿ ನನ್ನನ್ನು ನೋಡಿದವರು, ಯೂಟ್ಯೂಬಲ್ಲಿ ನನ್ನನ್ನು ನೋಡಿದವರು, ಇನ್ಸ್ಟಾಗ್ರಾಮಲ್ಲಿ ನನ್ನನ್ನು ನೋಡಿದವರು, ಯು ಆರ್ ಮೈ ಫಸ್ಟ್ ಸರ್ಕಲ್. ನೀವುಗಳು ದಯವಿಟ್ಟು ಕಳಕಳಿಯಿಂದ ಕೇಳ್ಕೊಂತ ಸಿನಿಮಾ ಬಗ್ಗೆ ಚರ್ಚೆ ಮಾಡಿ ಮಾತಾಡಿ, 15ಕ್ಕಲ್ಲ ಒಂದು ವಾರ ಬಿಟ್ಬಿಡೋಣ ಅಂತ ಅನ್ಕೋಬಿಡಿ. ನನ್ನ ಇನ್ಸ್ಟಾಗ್ರಾಮ್ ಪೇಜಿಗೆ ಬನ್ನಿ, ಅಲ್ಲಿ ನಾವು ಹಾಕೋ ಪೋಸ್ಟ್ಗಳಿಗೆ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಅದನ್ನು ಶೇರ್ ಮಾಡಿ. ಅಲ್ಲಿವರೆಗೂ 15ರ ನಂತರ ಒಂದು ಸಾರಿ ಬಂದು ಸಿನಿಮಾ ನೋಡೋಗಿ, ಚೆನ್ನಾಗಿದ್ದರೆ ಪಕ್ಕದಲ್ಲಿರೋರ್ಗೆ ಹೇಳಿ, ಚೆನ್ನಾಗಿಲ್ಲ ಅಂದರೆ ಮರ್ತು ಬಿಡಿ. ಇಷ್ಟು ನಾನು ಕೇಳ್ಕೊಂತೀನಿ. ಸೊ ಚೆನ್ನಾಗಿದೆ ಅನ್ನೋಂಥ ಸ್ಟ್ರಾಂಗ್ ಬಿಲೀಫ್ ನಂದು. ದಯವಿಟ್ಟು ಒಂದು ಸಾರಿ ಸಿನಿಮಾ ಬಗ್ಗೆ ಮಾತಾಡಿ, ಒಂದು ಸಾರಿ ಸಿನಿಮಾನ ನೋಡಿ ಅಂತ ಕೇಳ್ಕೊಂತೀನಿ.